ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ ಸ್ನೇಹಿತರೆ. ನಿಮ್ಮ ಮುಂದೆ ಹೊಸ ಪ್ರಾಡಕ್ಟ್ ತಂದಿದ್ದೀನಿ. DEWALT ಕಂಪ್ನಿ ಅವ್ರದ್ದು ಸ್ನೇಹಿತರೆ 801 ಮಾಡಲ್ಲು. ಇದು ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂದರೆ ಸ್ನೇಹಿತರೆ, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಪ್ಲಂಬರ್ ಆಗಿರ್ಬೋದು, ವೆಲ್ಡರ್ ಆಗಿರ್ಬೋದು, ಹೋಮ್ ಪರ್ಪಸ್ಸಿಗೆ ಯೂಸ್ ಮಾಡೋರಾಗಿರ್ಬೋದು, ಎಲ್ಲರಿಗೂ ಯೂಸ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಓಪನ್ ಮಾಡಿ ನೋಡೋಣ. ಇದು ಏನೇನು ಸ್ಪೆಸಿಫಿಕೇಶನ್ಸು, ಇದು ಡೀಟೇಲ್ಸು ಎಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಓಪನ್ ಮಾಡ್ತಾ ಇದ್ದಂಗೆ ಒಂದು ಗ್ಯಾರಂಟಿ ಕಾರ್ಡ್ ಬರುತ್ತೆ ನಿಮಗೆ, ಒಂದು ಸೇಫ್ಟಿ ಗಾರ್ಡ್ ಬರುತ್ತೆ ಸ್ನೇಹಿತರೆ, ಜೊತೆಗೆ ಒಂದು ಹ್ಯಾಂಡಲ್ ಕೂಡ ಇದೆ ಸ್ನೇಹಿತರೆ. ಗ್ರಿಪ್ಪರ್ ನೋಡಿ ಸ್ನೇಹಿತರೆ, ಹ್ಯಾಂಡಲ್ ನಿಮಗೆ ಚೆನ್ನಾಗಿ ಕೊಟ್ಟಿದ್ದಾರೆ. ಒಂದು ಸ್ಪಾನರ್ ಕೊಟ್ಟಿದ್ದಾರೆ ಸ್ನೇಹಿತರೆ, ಹೆವಿ ಆದ ಸ್ಪಾನರ್ ಇದೆ ನಿಮಗೆ. ನೋಡ್ತಾ ಇರ್ಬೋದು, DEWALT ಕಂಪ್ನಿ ಸ್ಪಾನರ್ ಬರುತ್ತೆ ಸ್ನೇಹಿತರೆ. ನೋಡಿ ನಿಮಗೆ ಮಷೀನು, ಬನ್ನಿ ಸ್ನೇಹಿತರೆ ಮಷೀನ್ ತೋರಿಸ್ಕೊಡ್ತೀನಿ ನಿಮಗೆ. DEWALT ಹೇಗಿರುತ್ತೆ ಅಂದರೆ, ಇದು ಸ್ಪೆಸಿಫಿಕೇಶನ್ಸ್ ಏನೇನು ನೋಡಿ ಸ್ನೇಹಿತರೆ. ಫಸ್ಟ್ ನೀವು ಇಲ್ಲಿ ಇದು ನೋಡಬೇಕು ಸ್ನೇಹಿತರೆ. ನೋಡಿ DEWALT, ಇಲ್ಲೂ ಒಂದು ಲೋಗೋ ಇರುತ್ತೆ ಸ್ನೇಹಿತರೆ, DEWALT ಅಂದ್ಬಿಟ್ಟು ನಿಮಗೆ. ನೋಡಿ ಇಲ್ಲೊಂದು, ಮತ್ತೆ ಇದ್ರ ಮೇಲೂ ಸೀರಿಯಲ್ ನಂಬರ್ ಇರುತ್ತೆ ಸ್ನೇಹಿತರೆ. ನಿಮಗೆ ನೋಡ್ತಾ ಇರ್ಬೋದು, ನಿಮಗೆ ಗ್ಯಾರಂಟಿ ಕಾರ್ಡಲ್ಲಿ ಆಗಿರ್ಬೋದು, ಇಲ್ಲಿ ಆಗಿರ್ಬೋದು, ಮತ್ತೆ ಬಾಕ್ಸ್ ಮೇಲೂ ಆಗಿರ್ಬೋದು ಸ್ನೇಹಿತರೆ. ಇಲ್ಲಿ ಸೀರಿಯಲ್ ನಂಬರ್ ಇದೆ ನೋಡಿ, ಇದೆಲ್ಲ ಮ್ಯಾಚ್ ಆಗಬೇಕು ಸ್ನೇಹಿತರೆ. ನೋಡಿ 9380805353 ನೋಡಿದ ಸ್ನೇಹಿತರೆ, ಈ ಥರ ಮ್ಯಾಚ್ ಆಗ್ಬೇಕು ನಿಮಗೆ. ಇದು ಯಾವಾಗ ನಿಮಗೆ ಮ್ಯಾನುಫ್ಯಾಕ್ಚರ್ ಆಗಿರೋದು ಅಂತಾನೂ ಕೊಟ್ಬಿಡುತ್ತೆ ಸ್ನೇಹಿತರೆ. 2022 49 ಇನ್ ಸ್ನೇಹಿತರೆ. ಬನ್ನಿ, ಇದ್ರ ಸ್ಪೆಸಿಫಿಕೇಶನ್ ಏನೇನು ಅಂದರೆ, ಮೊದಲನೇದಾಗಿ ಸ್ನೇಹಿತರೆ, ಇದು ಮೇಡ್ ಇನ್ ಇಂಡಿಯಾ ಸ್ನೇಹಿತರೆ. ಮೇಡ್ ಇನ್ ಇಂಡಿಯಾ ಮಷೀನ್ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲೇ ಇದೆ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಸ್ನೇಹಿತರೆ. ನೀವು ಬರ್ತಾ ಇರ್ಬೋದು. ಇದ್ರ ವ್ಯಾಟೇಜ್ ಬಗ್ಗೆ ಮಾತಾಡಿದ್ರೆ ಸ್ನೇಹಿತರೆ, 850 ವ್ಯಾಟೇಜ್ ಬರುತ್ತೆ ನಿಮಗೆ. RPM ನಿಮಗೆ 11,000 RPM ಬರುತ್ತೆ ಸ್ನೇಹಿತರೆ. ಇನ್ನು ಏನೇನಂದ್ರೆ, ನಿಮಗೆ 4 ಇಂಚ್ ಬ್ಲೇಡ್ ಕೆಪಾಸಿಟಿ ಕೊಟ್ಟಿರ್ತಾನೆ. ನಾವು 5 ಇಂಚ್ ಕೂಡ ಹಾಕೊಬೋದು ಸ್ನೇಹಿತರೆ. ನಿಮಗೆ ವಾಲ್ ಕಟಿಂಗ್ ಮಾಡ್ಬೋದು, ನಿಮಗೆ ಗ್ರಾನೈಟ್ ಕಟಿಂಗ್ ಮಾಡ್ಬೋದು, ಗ್ರಾನೈಟ್ ಬಫಿಂಗ್ ಕೂಡ ಮಾಡ್ಬೋದು, ವುಡ್ ಬಫಿಂಗ್ ಮಾಡ್ಬೋದು, ವುಡ್ ಕಟಿಂಗ್ ಒಂದು ಬಿಟ್ಟು ಇನ್ನೆಲ್ಲ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಬನ್ನಿ ಸ್ನೇಹಿತರೆ, ನಿಮಗೆ ಹೆಂಗೆ ಯೂಸ್ ಆಗೋದು, ಬ್ಲೇಡ್ ಹಾಕೋದು ತೋರಿಸ್ಕೊಡ್ತೀನಿ ನಿಮಗೆ. ನಿಮಗೆ ಗಾಡಿ ಹೆಂಗೆ ಫಿಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಬನ್ನಿ ಸ್ನೇಹಿತರೆ. ಇಲ್ಲಿ ಗ್ರೂ ಇರುತ್ತೆ ಸ್ನೇಹಿತರೆ. ನಿಮಗೆ ಗ್ರೂ ಪ್ರಕಾರ ನಿಮಗೆ ಗ್ರೂ ಅಲ್ಲಿ ಇಟ್ಕೊಳ್ಳಿ. ನೀವು ಗ್ರೂ ಪ್ರಕಾರ ಇಟ್ಬಿಟ್ಟು ನಿಮಗೆ ಯಾವ ಡೈರೆಕ್ಷನ್ ಅಲ್ಲಿ ಬೇಕೋ ಆ ಡೈರೆಕ್ಷನ್ ಅಲ್ಲಿ ಇಟ್ಬಿಟ್ಟು ನೀವು ಜಸ್ಟ್ ಸ್ಕ್ರೂ ಇರುತ್ತೆ ನಿಮಗೆ, ಸ್ಕ್ರೂನ ಟೈಟ್ ಮಾಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಗ್ರೂಲ್ ಕರೆಕ್ಟಾಗಿ ಇಕ್ಬೇಕು ಸ್ನೇಹಿತರೆ. ಬನ್ನಿ, ನಿಮಗೆ ಹ್ಯಾಂಡಲ್ ಹಾಕೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಹ್ಯಾಂಡಲ್ ಇಲ್ಲೂ ಹಾಕೊಬೋದು, ಮತ್ತೆ ನಿಮಗೆ ಈ ಸೈಡ್ ಹಾಕೊಬೋದು, ರೈಟ್ ಟು ಲೆಫ್ಟ್ ಎರಡು ಕಡೆನೂ ಹಾಕೊಬೋದು ಸ್ನೇಹಿತರೆ. ನಿಮ್ಗೆ ಯಾವ ಕಡೆ ಕಂಫರ್ಟಬಲ್ ಆ ಕಡೆ ಹಾಕೊಳ್ಳಿ ಸ್ನೇಹಿತರೆ. ನೀವು ನೋಡಿ, ಜಸ್ಟ್ ಇಕ್ಬಿಟ್ಟು ಥ್ರೆಡ್ ಅಷ್ಟೇ ಸ್ನೇಹಿತರೆ. ನಿಮಗೆ ಫುಲ್ ಟೈಟ್ ಮಾಡ್ಕೊಂಬಿಡಿ. ಆಮೇಲೆ ನಿಮಗೆ ಹಿಡ್ಕೊಂಡು ಹೆಂಗೆ ಬೇಕಂದ್ರೆ ಆವಾಗ ಸೇಫ್ಟಿಯಾಗಿ ಕೆಲಸ ಮಾಡ್ಬೋದು ಸ್ನೇಹಿತರೆ. ಗಾಗಲ್ಸ್ ಯೂಸ್ ಮಾಡಿ, ಅದು ಮಾತ್ರ ಮಸ್ಟ್ ಅಂಡ್ ಶುಡ್. ಸೇಫ್ಟಿ ಫಸ್ಟ್ ಅಲ್ವಾ ಸ್ನೇಹಿತರೆ. ನಿಮಗೆ ಬ್ಲೇಡ್ ಹಾಕೋದು ಕೂಡ ನೋಡಿ ಸಿಂಪಲ್ಲು. ಜಸ್ಟ್ ಗಾರ್ಡ್ ಹಾಕಿದ್ಮೇಲೆ 4 ಇಂಚ್ ಬ್ಲೇಡ್ ಮಾತ್ರ ಸ್ನೇಹಿತರೆ ನಿಮಗೆ ಆಗೋದು. ಆವಾಗಲೇ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ಆ ರೀತಿ ಫುಲ್ ಹಾಕ್ಬಿಟ್ಟು ಹಿಂದೆಗಡೆ ಲಾಕ್ ಬರುತ್ತಲ್ಲ, ಬಟನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ನಿಮಗೆ ಲಾಕ್ ಆಗುತ್ತೆ. ನಿಮಗೆ ಸ್ಪಿಂಡಲ್ ಲಾಕ್ ಆಯ್ತು. ಇವಾಗ ಸ್ಪಾನರ್ ಕೊಟ್ಟಿರ್ತಾರಲ್ಲ ಸ್ನೇಹಿತರೆ, ಸ್ಪಾನರ್ನಲ್ಲಿ ಟೈಟ್ ಮಾಡ್ಕೊಳ್ಳಿ. ಇವಾಗ ರೆಡಿ ಟು ಯೂಸ್ ಸ್ನೇಹಿತರೆ. ನಿಮಗೆ ಬನ್ನಿ ಕಟ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಒಂದು ಮೆಟಲ್ ಪೀಸ್ ಏನೋ ಕಟ್ ಮಾಡ್ತೀನಿ. ವಿಡಿಯೋ ಎಲ್ಲ ನೋಡ್ಕೊಂಡ್ ಬಂದಿದ್ದೀರಾ, ಇಷ್ಟ ಆಯ್ತು ಅನ್ಕೊಂತೀನಿ ಫ್ರೆಂಡ್ಸ್. ಹೆಂಗಿತ್ತು ಅಂತ ಡೆಮೋ ಕೂಡ ಹೆಂಗ್ ನೋಡಿದ್ದೀರಾ, ಟಕ್ ಅಂತ ಕಟ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನಿಮಗೆ ಇದು ನಿಮಗೆ ಗ್ಯಾರಂಟಿ ಬಗ್ಗೆ ಮಾತಾಡೋದಾದ್ರೆ, ನಿಮಗೆ 1 ವರ್ಷ ಆರ್ಮೇಚರ್ ಕಾಯಿಲ್ ವ್ಯಾರಂಟಿ ಬರುತ್ತೆ ಸ್ನೇಹಿತರೆ. ನಿಮಗೆ ಆಲ್ ಓವರ್ ಇಂಡಿಯಾ ಸರ್ವಿಸ್ ಇದೆ. ನಿಮಗೆ ಎಲ್ಲೋದ್ರೂ ಸರ್ವಿಸ್ ಸಿಕ್ಬಿಡುತ್ತೆ DEWALT ಕಂಪ್ನಿ ಅವ್ರದ್ದು ನಿಮಗೆ 1 ವರ್ಷ. ನಿಮಗೆ ಮತ್ತೆ ಸ್ನೇಹಿತರೆ, ಇದ್ರ ಏನೇ ಡೌಟ್ಸ್ ಇದ್ರು, ಮತ್ತೆ ಏನೇ ಪ್ರಾಬ್ಲಮ್ಸ್ ಇದ್ರು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹೊಸ ಪ್ರಾಡಕ್ಟ್ ಏನೇ ತರಬೇಕಾಗಿರೋ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿಡಿಯೋಸ್.